ರಾಮಾಚಾರಿ ಅಂತ ಒಂದು ಯೂತ್ಫುಲ್ ಸಿನಿಮಾ ಮಾಡೋದು ಗೊತ್ತು, ಎಮೋಷ್ನಲ್ ಮೂವಿ ರಾಜಕುಮಾರದಂಥ ಒಂದು ಎಮೋಷ್ನಲ್ ಸಿನಿಮಾ ಮಾಡೋದು ಗೊತ್ತು. ಆದರೆ ಅವರಲ್ಲಿ ಈ ಥರದ ಒಬ್ಬ ನಿರ್ದೇಶಕ ಕೂಡ ಇದ್ದಾನೆ ಅನ್ನೋದನ್ನು ಈ ಸಿನಿಮಾ ಮೂಲಕ ತೋರಿಸಲು ಹೊರಟಿದ್ದಾರೆ. ಒಂದು ಕಾಮಿಡಿ ಜಾನರ್ ಸಿನಿಮಾನ ಮೊದಲ ಬಾರಿಗೆ ಕೈ ಹಾಕಿದ್ದಾರೆ ಸಂತೋಷ್ ಅನಂದ್ರಮೂರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ ಸರ್? ತುಂಬ ದಿನ ಆಯಿತು. ಯುವರತ್ನ ಆದಮೇಲೆ ಬಹುಶಃ ಮಾಧ್ಯಮಗಳಿಗೆ ಸಿಗ್ತಾ ಇರೋದು, ನಮ್ಮ ಪವರ್ ಟಿವಿಗೆ ಸಿಗ್ತಾ ಇರೋದು ಇದೇ ಫಸ್ಟ್ ಅನಿಸುತ್ತೆ. ನೀವು ಅಂದರೆ ನಾನು ಯಾವುದು ನಾನು ಮಾಡಿದ ಸಿನಿಮಾದ ಇನ್ನೊಂದು ಸಿನಿಮಾ ಛಾಯೆ ಅದರಲ್ಲಿ ಇರಲ್ಲ. ಟ್ರೂ ಟ್ರೂ. ಬೇರೆ ರಾಜ್ಕುಮಾರ ಬೇರೆ, ಯುವರತ್ನ ಬೇರೆ, ರಾಘವೇಂದ್ರ ಸ್ಟೋರ್ಸ್ ಬೇರೆ, ಮುಂದಿನ ಸಿನಿಮಾ ಯುವಾನು ಬೇರೆ. ಸೊ ಎಲ್ಲ ಬೇರೆ ಬೇರೆ ಜನರೇ. ಸೊ ಇದು ನನಗೇನು ಕಿಕ್ ಕೊಡ್ತು ಅಂದರೆ, ಒಂದು ಹೊಸ ಜನರ ಎಕ್ಸ್ಪ್ಲೋರ್ ಮಾಡುವಾಗ ಆ ಮೊದಲನೇ ಸಿನಿಮಾಲ್ಲಿ ಏನಿರುತ್ತೋ ಆ ಭಯ ಕುತೂಹಲ ಅದು ಎವ್ರಿ ಸಿನಿಮಾ ಇರುತ್ತೆ. ಕಂಫರ್ಟ್ ಝೋನಲ್ಲಿ ನಾವು ಕತೆ ಹೇಳ್ಬೋದು, ನಾವು ಹೇಳಿದ ಕತೆ ವರ್ಕೌಟ್ ಆಗಿದೆ, ಅದೇ ಜನರು ಇನ್ನೊಂದು ಸಿನಿಮಾ ಮಾಡೋಣ ಅಂತ ಹೊರಟಾಗಲೇ ಸ್ವಲ್ಪ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಈ ಸಿನಿಮಾ ತುಂಬ ಚೆನ್ನಾಗಿ ನಗಿಸಿದ್ದೀವಿ. ಆಮೇಲೆ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈಗ ನಾನು ಏನೋ ಒಂದು ಸೋಷಿಯಲ್ ಮೆಸೇಜ್ ಹೇಳಿರ್ತೀನಿ ಅನ್ನೋದು ಒಂದು, ನನ್ನ ಹಿಂದಿನ ಸಿನಿಮಾಗಳು ನೋಡಿದವ್ರಿಗೆ ಏನೋ ಒಂದು ಮೆಸೇಜ್ ಹೇಳಿರ್ಬೋದು, ಆ ಥರ ಯೋಚಿಸ್ಕೊಂಡು ಬರೋವರೆಗೂ ಸಿನಿಮಾ ಇದೆ. ಅದು ಆ ವಿಷಯಗಳು ಇದ್ದಾವೆ. ಜಗೇಶ್ ಸರ್ನ ನೆನೆಸ್ಕೊಂಡು ನಗು ಅಂತ ಬರೋವರೆಗೂ ಇದೆ ವಿಷಯಗಳು. ಹೊಂಬಾಳೆ ಫಿಲಮ್ಸು ವೆರೈಟಿ ಆಫ್ ಫಿಲಮ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಜನರು ಎಲ್ಲ ಥರ ಎಲ್ಲ ಭಾಷೆ. ಆ ಥರ ಹೊಂಬಾಳೆವರೆಗೂ ಒಂದು ಡಿಫ್ರೆಂಟ್ ಸಿನಿಮಾ, ನನಗೂ ಡಿಫ್ರೆಂಟ್ ಸಿನಿಮಾ. ಓವರ್ಆಲ್ ಆಲ್ ಟುಗೆದರ್ ಒಂದು ನ್ಯೂ ಎಕ್ಸ್ಪೀರಿಯನ್ಸ್, ಆಡಿಯನ್ಸ್ಗೂ ಆ ನ್ಯೂ ಎಕ್ಸ್ಪೀರಿಯನ್ಸ್ ಆಗುತ್ತೆ ಥಿಯೇಟರ್ಸ್. ಭಾಳ ಒಳ್ಳೆಯ ಮಾತು ಹೇಳಿದ್ರಿ ಸರ್. ಶಿವಣ್ಣ ಅವರು ಸಾಕಷ್ಟು ಸಂದರ್ಶನಗಳಲ್ಲಿ ಹೇಳ್ತಾ ಇರ್ತಾರೆ, ನಾನು ಪ್ರತಿ ಸಿನಿಮಾನೂ ಇದು ನನ್ನ ಮೊದಲ ಸಿನಿಮಾ ಅಂತ ಭಾವಿಸ್ತೀನಿ ಅಂತ. ಅಫ್ಕೋರ್ಸ್ ನೀವು ಆ್ಯಸ್ ಅ ಡೈರೆಕ್ಟರಾಗಿ ಒಬ್ಬ ಟೆಕ್ನಿಷಿಯನ್ ಆಗಿ ನನಗಿದು ಹೊಸ ಬಗೆಯ ಒಂದು ಎಕ್ಸ್ಪೀರಿಯನ್ಸು ಈ ಪ್ರಾಜೆಕ್ಟ್ ಅಂತಲೂ ಹೇಳ್ತಾ ಇದ್ದೀರಾ, ಒಳ್ಳೆಯ ಮಾತನ್ನು ಹೇಳಿದ್ರಿ. ಸರ್ ಜಗೇಶ್ ಸರ್, ಹೇಳಪ್ಪ, 4 ದಶಕ ಪೂರೈಸಿದ್ದೀರ ಇಂಡಸ್ಟ್ರಿಯಲ್ಲಿ, ರಾಜಕೀಯವಾಗಿ ಸಿನಿಮಾದಲ್ಲಿ ಸಿನಿಮೇತರವಾಗಿ ಸಾಕಷ್ಟು ಕಾರ್ಯಗಳಲ್ಲಿ ತೊಡಸ್ಕೊಂಡಿದ್ದೀರಾ, ಇನ್ನು 40 ವರ್ಷದ ಚಿರ ಯುವಕರೇ ಅಂತ ಕಾಣಿಸ್ತಾ ಇದ್ದೀರಾ, ಏನು ಸರ್ ಇದರ ನಿಮ್ಮ ಒಂದು ಸೀಕ್ರೆಟ್ನ ಇನ್ಸೈಡ್ ಗುಟ್ಟು ಅಂತಕ್ಕಂಥದ್ದು? ಸೀಕ್ರೆಟ್ಟು ಏನು ಅಂತಂದರೆ, ಪಾತ್ರದಲ್ಲಿ ಜೀವಿಸಬೇಕು ಅಂತ ನಿರ್ಣಯ ಮಾಡಿದಾಗ ಆ ಪಾತ್ರದ ತಕ್ಕನಂಗೆ ಬದುಕಬೇಕಾಗ್ತದೆ. ಕಲಾವಿದ ರಾಜ್ಕುಮಾರ್ ಅವರು ಹೇಳ್ದಂಗೆ, ಬಿ ಹೆಲ್ತಿ. ನೀವು ಹೆಲ್ತಿಯಾಗಿದ್ದ ಅಂತಂದರೆ ಎಲ್ಲ ಕೆಲಸಗಳನ್ನು ಮನಸ್ಸು ತೃಪ್ತಿಯಾಗಿ ನೀವು ಮಾಡುವಂಥದ್ದು. ಸೊ ಹಾಗಾಗಿ ಯಾರಾದರೂ ಒಬ್ಬ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರೆ ಅದು ಸಿನಿಮಾ ಥರ ಕಾಣಿಸಲ್ಲ, ನಿಜ ಜೀವನ ಥರ ಕಾಣಿಸುತ್ತೆ. ಆ ಕಾನ್ಸೆಪ್ಟಲ್ಲಿ ಒಂದು ಪಾತ್ರವನ್ನು ಮಾಡಿ, ಒಂದು 40 ವರ್ಷದ ಪ್ರಾಯದವನು, ಅವನ ಮದುವೆ ಆಗಿಲ್ಲ, ಮದುವೆ ಆಗದಿದ್ದಾಗ ಅವನಿಗಾಗುವಂಥ ಬವಣೆ ಬದುಕು ಏನು, ಆದಮೇಲೆ ಏನು, ಈ ಥರದ್ದು ಒಂದು ಫ್ಯಾಮಿಲಿ ಮೆಲೋಡ್ರಾಮಾ. ಇದರಲ್ಲಿ 2 ಥರ ಇರುತ್ತೆ ಸ್ಕ್ರಿಪ್ಟ್ ಮೇಕಿಂಗ್, ಒಂದು ಸಿನಿಮ್ಯಾಟಿಕ್ಕು, ಇನ್ನೊಂದು ನ್ಯಾಚುರಲ್. ಸಂತೋಷ್ ಆನಂದರಾಮ್ ಏನೇ ಮಾಡಿದ್ರು ಕೂಡ ತುಂಬ ನ್ಯಾಚುರಲ್ಲಾಗಿ ಪ್ಲ್ಯಾನ್ ಮಾಡ್ತಾರೆ. ಸೊ ಹಾಗಾಗಿ ತುಂಬ ರಿಯಲಿಸ್ಟಿಕ್ ಪಿಕ್ಚರ್ ನೋಡಿದ್ರೆ ನಮ್ಮ ಮುಂದೆ ಒಂದು ಕತೆ ನಡೀತಾ ಇದೆ ಅನ್ನೋ ಒಂದು ಫೀಲ್ ಬರುತ್ತೆ. ಸೊ ಹಾಗಾಗಿ ಇವರೆಲ್ಲ ನನ್ನ ಕೆಲಸ ಚೆನ್ನಾಗಿ ಮಾಡಿಸೋ ಪ್ರಯುಕ್ತ ಇವ್ರ ಕೆಲಸಕ್ಕೆ ನಾನು ತೂಗಬೇಕು ಅಂತೇಳಿ ನಾನು ಎಲ್ಲವನ್ನು ಹೆಲ್ತಿಂದ ಹಿಡಿದು ಎಲ್ಲವೂ ಮೇಂಟೈನ್ ಮಾಡ್ಕೊಂಡು ಹಿಂಗಿದ್ದೀನಿ. ಸೂಪರ್ ಸರ್, ಕರೆಕ್ಟಾಗಿ ಹೇಳಿದ್ರಿ. ನಾವು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪೋಸ್ಟ್ ನೋಡ್ತೀವಿ, ನೀವು ಅಪ್ಪವರು ಮತ್ತು ಸಂತೋಷ್ ಅನಂದ್ರಮ್ ಅವರು ಒಟ್ಟಿಗೆ ಇರ್ತಕ್ಕಂಥ ಒಂದು ಫೋಟೋನ ಅಪ್ಲೋಡ್ ಮಾಡಿರ್ತೀರ, ಅದನ್ನು ನಿನ್ನೆ ಮೊನ್ನೆ ನೋಡ್ದಂಗಿದೆ. ಈ ಸಿನಿಮಾ ಶುರುವಾಗಿದ್ದೇಗೆ, ಬಹುಶಃ ಆ ಫೋಟೋದಿಂದನೇ ಅಲ್ಲಿಂದನೇ ಶುರುವಾಯಿತು ಅನಿಸುತ್ತೆ ರಾಘವೇಂದ್ರ ಸ್ಟೋರ್ಸ್ ಒಂದು ಡಿಸ್ಕಷನ್? ಇಲ್ಲ ಇಲ್ಲ, ಹಂಗಲ್ಲ. ಅದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಪುನೀತ್ ಅವ್ರಿಗೆ ನನ್ನ ಥ್ಯಾಂಕ್ಸ್ ಹೇಳಬೇಕು. ಅವ್ರು ಆ್ಯಕ್ಚುಲಿ ಇವ್ರ ಜೊತೆ ಪಿಕ್ಚರ್ ಮಾಡಬೇಕಾಯಿತು. ಅದಕ್ಕೆ ಮುಂಚೆ ಇವ್ರು ಹೇಳಿದ್ದು ಈ ಕಥೆನ ಕೇಳಿ, ಇಲ್ಲ ಅವ್ರ ಪಿಕ್ಚರ್ ಮುಗಿಸ್ಕೊಂಬನ್ನಿ, ಮಾರ್ಚ್ ನಿಮ್ಮ ಜೊತೆ ಸೇರ್ಕೋತೀನಿ. ಓಕೆ. ಅಲ್ಲಿವರೆಗೂ ಅದೇನೋ ಬೇರೆ ಪ್ರಾಜೆಕ್ಟ್ ಇದೆ ಅಂತ ಹೇಳಿ ಅವ್ರಿಗೆ ಹೇಳಿದ್ದವ್ರೆ. ಮತ್ತು ಅದನ್ನು ಹೇಳಿದ ಮೇಲೆ ಕಥೆನ ಕೇಳ್ತೀನಿ ಅಂತ ಅವ್ರು ಬಂದು ಕತೆ ಕೇಳೋಕ್ಕೆ ಬಂದರು. ಓಕೆ. ಅವತ್ತು ನಾನು ಹೋದೆ ಅಲ್ಲಿ, ತುಂಬ ಸಿಂಪಲ್ ಆಗಿದ್ವಿ ಮನೆಯಲ್ಲಿ, ಹಂಗಂಗೆ ಹೊರಟೋದೆ ನಾನು. ನೋಡಿದ್ರೆ ಎಲ್ಲರೂ ಒಂದೇ ಥರ ಇದೀವಿ, ಅವತ್ತು ಒಂದೇ ಥರ ಕಪ್ಪು ಬಟ್ಟೆ ಹಾಕ್ಕೊಂಡು ಎಲ್ಲರೂ ಇದ್ದೀವಿ. ಅವತ್ತು ಅವ್ರ ಕತೆ ಕೇಳಿದ್ದಿನ ಹಾಕಿದ್ದು ಬಟ್ಟೆ ಮತ್ತು ಆ ಫೋಟೋ ಅದು.